ನಮಸ್ಕಾರ ಫ್ರೆಂಡ್ಸ್ ವೆಲ್ಕಮ್ ಬ್ಯಾಕ್ ಟು ಸೌಮ್ಯ ಗೌಡ ಕನ್ನಡ ವ್ಲಾಗ್ ಎಲ್ಲರೂ ಹೇಗಿದ್ದೀರಾ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ ಇದು ಬಂದು ಮಂಡೆ ವ್ಲಾಗ್ ನನಗೆ ಈ ನಡುವೆ ಲಾಂಗ್ ವ್ಲಾಗ್ ಹಾಕೋದಕ್ಕೆ ಆಗ್ತಾಯಿಲ್ಲ ಮಿನಿ ವ್ಲಾಗ್ ಇದ್ದೀನಿ ಎಡಿಟಿಂಗ್ ಮಾಡೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ ಪಾಪುನ ಇಟ್ಕೊಂಡು ಹಂಗಾಗಿ ಮಿನಿ ವ್ಲಾಗ್ ಅಂದರೆ ಬೇಗ ಬೇಗ ಎಡಿಟ್ ಆಗುತ್ತೆ ಒನ್ ಮಿನಿಟ್ ವೀಡಿಯೋ ಅಲ್ವಾ ಸೊ ಹಂಗಾಗಿ ಅದನ್ನೇ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಯಾರು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದೀರೋ ವೀಡಿಯೋ ನೋಡಿ ಒಂದು ಟೆನ್ ಎಮ್ ಬಿ ವೇಸ್ಟ್ ಆಗುತ್ತೆ ಜಿಪುಣ್ತನ ಮಾಡಬೇಡಿ ಪ್ಲೀಸ್ ನನ್ನ ವೀಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಾನು ಈ ಥರ ಹೇಳ್ತಿದ್ದರೆ ನನ್ನ ಮಗ ನಗೀತಾ ಇದ್ದಾನೆ ಕಂಜುಸ್ತಾನ ಮಾಡಬೇಡಿ ಅಂತ ಹೇಳಿದ್ದಕ್ಕೆ ಆ ಥರ ಎಲ್ಲ ಹೇಳಬೇಡ ಅಂತ ಇದ್ದಾರೆ ಪ್ಲೀಸ್ ಅದನ್ನೆಲ್ಲ ಮನ್ಸಿಗೆ ಇಟ್ಕೋಬೇಡಿ ಮನ್ಸಿಗೆ ಇಟ್ಕೊಂಡು ನಾನು ವೀಡಿಯೋನ ಇಗ್ನೋರ್ ಮಾಡೋಕ್ಕೆ ಹೋಗ್ಬೇಡಿ ಪ್ಲೀಸ್ ವೀಡಿಯೋ ನೋಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಇನ್ನು ಇವತ್ತಿನ ತಿಂಡಿಗೆ ಬಂದುಬಿಟ್ಟು ಹೆಣ್ಣುಕಾಯಿ ಮತ್ತು ಚಪಾತಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಇದ್ದೀನಿ ಮಿಕ್ಸಿಗೆ ಬಂದುಬಿಟ್ಟು ಈರುಳ್ಳಿ ಕೊತ್ತಂಬರಿ ಬೆಳ್ಳುಳ್ಳಿ ಕಡಲೆಕಾಯಿ ಬೀಜ ಮತ್ತು ಕಾಯಿ ಚಿಕ್ಕ ಲವಂಗ ಟೊಮೆಟೊ ಜೀರಿಗೆ ಧನ್ಯ ಪುಡಿ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ ನಾನು ಚಿಲ್ಲಿ ಪೌಡರ್ ಹಾಕ್ಕೊಂಡು ಇನ್ನೂ ಚೆನ್ನಾಗಿರುತ್ತೆ ಚೆನ್ನಾಗಿ ಅದನ್ನು ರುಬ್ಕೊಂಡು ಕಟ್ ಮಾಡಿಟ್ಕೊಂಡಿರೋ ಬದನೆಕಾಯಿಗೆ ಫಿಲ್ ಮಾಡ್ಕೊಳ್ತಾ ಇದ್ದೀನಿ ಫಿಲ್ ಮಾಡಿಕೊಂಡು ಎಣ್ಣೆ ಬಿಟ್ಕೊಂಡಿದ್ದೀನಿ ಬಾಣಲಿಗೆ ಎಣ್ಣೆ ಎಲ್ಲ ಹಾಕ್ಕೊಂಡು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ ಒಗ್ಗರಣೆಗೆ ಚಪಾತಿಗೆ ಹೆಣ್ಣಗಾಯಿ ಅಂದರೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟ್ ಅಂತೂ ಆಗೋದಿಲ್ಲ ಅದು ಕಡಲೆ ಬೀಜ ಉರಿದಿರೋಂಥ ಕಡಲೆ ಬೀಜ ಹಾಕಿರ್ತೀವಲ್ವ ಅದೇ ತುಂಬ ಚೆನ್ನಾಗಿರುತ್ತೆ ಕಡಲೆ ಬೀಜದ ಜೊತೆ ಬೇಕಾದರೆ ಬಿಳಿ ಎಳ್ಳು ಕೂಡ ಫ್ರೈ ಮಾಡ್ಕೊಂಡು ಹಾಕೊಂಡೆ ಇನ್ನೂ ಟೇಸ್ಟ್ ಇರುತ್ತೆ ನಮ್ಮ ಮನೇಲಿ ಬಿಳಿ ಎಳ್ಳು ಇರಲಿಲ್ಲ ಸೊ ಹಂಗಾಗಿ ಸಿಂಪಲಾಗಿ ಮಾಡಿಕೊಂಡೆ ಇನ್ನು ಒಗ್ಗರಣೆ ಎಲ್ಲ ಮಾಡಿಕೊಂಡು ಈರುಳ್ಳಿ ಎಲ್ಲ ಇಟ್ಕೊಂಡು ಒಗ್ಗರಣೆ ಮಾಡಿಕೊಂಡೆ ಫಿಲ್ ಮಾಡಿರೋ ಅಂಥದ್ದು ಬದನೆಕಾಯಿನ ಕೂಡ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಕ್ಲೋಸ್ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ ಫ್ರೈ ಆಯಿತು ನೋಡ್ಬೋದು ನೀವು ಚೆನ್ನಾಗಿ ಫ್ರೈ ಆಗೋವರೆಗೂ ಎಣ್ಣೆ ಬಿಡೋವರೆಗೂ ಬದನೆಕಾಯಿನ ಫ್ರೈ ಮಾಡ್ಕೊಂಡು ಬೇಕು ಸೊ ಎಲ್ಲ ಉಲ್ಟಾ ಮಾಡ್ಕೊಳ್ತಾ ಇದ್ದೀನಿ ಕೆಳಗಡೆ ಫುಲ್ಲು ಫ್ರೈ ಆಗಿದೆ ಸೊ ಎಲ್ಲ ಉಲ್ಟಾ ಮಾಡಿಕೊಂಡ್ರೆ ಆರಾಮಾಗಿ ಮೇಲ್ಗಡೆ ಇರೋದನ್ನು ಫ್ರೈ ಆಗುತ್ತೆ ನೋಡಿ ಎಣ್ಣೆ ಎಲ್ಲ ಬಿಟ್ಟಿದ್ದೆ ಎಣ್ಣೆ ಎಲ್ಲ ಬಿಟ್ಟಿದೆ ಅಂತಂದರೆ ಚೆನ್ನಾಗಿ ಬಾಯ್ಲ್ ಆಗಿ ಬದನೇಕಾಯಿ ಕೂಡ ಬಾಯ್ಲ್ ಆಗಿದೆ ಇನ್ನು ಅದ್ರ ಜೊತೆ ಚಪಾತಿ ಮಾಡ್ಕೊಳ್ತಾ ಇದ್ದೀನಿ ಸೀರಿಯಸ್ಲಿ ಹೇಳಬೇಕಂದ್ರೆ ಟೈ ಟೇಸ್ಟು ತುಂಬ ಚೆನ್ನಾಗಿ ಸಿಂಪಲ್ಲಾಗೆ ಮಾಡಿಕೊಂಡೆ ತುಂಬ ಜಾಸ್ತಿ ಮಸಾಲನೂ ಕೂಡ ಹಾಕಿಲ್ಲ ನಾನು ಟೇಸ್ಟು ತುಂಬ ಚಪಾತಿ ಜೊತೆ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ ಎಷ್ಟು ಚೆನ್ನಾಗಿದೆ ಅಲ್ಲ ಟ್ರೈ ಮಾಡೋರು ಮಾಡ್ಬೋದು ಇನ್ನು ಸಂಜೆ ಆಯಿತು ನನಗೆ ಇವತ್ತು ಯಾಕೋ ಕಾಫಿ ಬದಲು ಟೀ ಕುಡಿಯೋಣ ಯಾಕೋ ತುಂಬ ತಲೆನೋ ಕಾಫಿ ಬದಲು ಟೀ ಕುಡಿಯೋಣ ಯಾಕೆ ಕಾಫಿ ನಡುವೆ ತುಂಬ ತುಂಬ ಜಾಸ್ತಿ ಮಾಡಿಬಿಟ್ಟಿದ್ದೆ ನನಗೆ ಕಾಫಿನ ನೋಡ್ತಿದ್ದರೆ ಒಂಥರ ವಾಮಿಟ್ ಥರ ಆಗ್ತಿತ್ತು ಸೊ ಹಂಗಾಗಿ ಕಾಫಿನ ಸ್ವಲ್ಪ ಸೈಡಲ್ಲಿ ಇಟ್ಬಿಟ್ಟು ಇವತ್ತು ಟೀ ಮಾಡೋಣ ಸ್ವಲ್ಪ ಸ್ವಲ್ಪ ಅಂದ್ಬಿಟ್ಟು ಆಲ್ರೆಡಿ ಟೈಮ್ ಆಗಿತ್ತು ಒಂದು ಸೆವೆನ್ ಓ ಕ್ಲಾಕ್ ಆಗಿತ್ತು ಕುಡಿಯೋದು ಬೇಡ ಅಂದ್ಬಿಟ್ಟು ಫುಲ್ಲು ಕಂಟ್ರೋಲ್ ಮಾಡಿ ಇಟ್ಕೊಂಡೆ ನಾನು ಫ್ರಿಜ್ ತೆಗ್ದು ಹಾಲು ನೋಡಿದ ತಕ್ಷಣ ಕಾಫಿ ಇಲ್ಲ ಟೀ ಮಾಡ್ಕೊಂಡು ಕುಡಿಬೇಕು ಅಂತ ಅನ್ನಿಸ್ತು ಟೀ ಕೂಡ ಮಾಡಿಕೊಂಡು ನನ್ನ ಮಗಳು ಅಳ್ತಾ ಇದ್ಲು ಸೊ ಅವಳನ್ನು ಕೂಡ ಎತ್ಕೊಂಡು ಟೀ ಕುಡಿತಾ ಇದ್ದೀನಿ ನೋಡಿ ಅವಳಿಗೂ ಬೇಕು ಅಂತ ಗ್ಲಾಸ್ ಕಿತ್ಕೊಳ್ಳೋದಿಕ್ಕೆ ಹೋಗ್ತಾ ಇದ್ದಾಳೆ ಮಕ್ಕಳನ್ನ ಇಟ್ಕೊಂಡು ವೀಡಿಯೋ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ ಎಲ್ಲರೂ ಹೇಳ್ಬೋದು ವೀಡಿಯೋ ಮಾಡಿಬಿಟ್ಟು ಹಾಕ್ಬಿಡೋದು ಭಾರಿ ಈಸಿ ಅಂತ ತುಂಬ ಅಂದರೆ ತುಂಬ ಕಷ್ಟ ನಾನೇ ನಿನ ಮೊದಲು ಎಲ್ಲ ವೀಡಿಯೋ ನೋಡಿಬಿಟ್ಟು ಹೇಳ್ತಾ ಇದ್ದೆ ಏ ಇವರು ಏನಪ್ಪ ಆರಾಮಾಗಿ ವೀಡಿಯೋ ಮಾಡಿಬಿಟ್ಟು ಆರಾಮಾಗಿ ಹಾಕ್ಬಿಟ್ಟು ಮನೇಲೇ ಕೂತ್ಕೊಂಡು ಮನಿನ ಹರ್ನ್ ಮಾಡ್ತಾರೆ ಅಂತ ಸೊ ತುಂಬ ಕಷ್ಟ ಮಾಡೋರಿಗೆ ಗೊತ್ತಿರತ್ತೆ ಆ ಥರ ಕಷ್ಟ ಇನ್ನು ಸಂಜೆ ಆಯಿತು ಅಂದರೆ ನನ್ನ ಮಗ ತಲೆ ತಿಂತಾನೆ ಏನಾದರೂ ಸ್ನ್ಯಾಕ್ಸ್ ಮಾಡಿಕೊಡು ಅಂತ ಸೊ ನಾನಿಲ್ಲಿ ಗಾರ್ಲಿಕ್ ಚೀಸ್ ಬ್ರೆಡ್ ಮಾಡಿಕೊಡ್ತಾ ಇದ್ದೀನಿ ಅಲ್ಲಿ ಏನು ಟೇಸ್ಟ್ ಬರುತ್ತೋ ಸೊ ಅದೇ ಥರನೇ ಗಾರ್ಲಿಕ್ ಸ್ವಲ್ಪ ಚೆನ್ನಾಗಿ ಎತ್ಕೊಂಡು ಮಿಕ್ಸಿ ಮಾಡಿಕೊಂಡೆ ಇನ್ನು ಬಾಣಲಿಗೆ ಬಂದುಬಿಟ್ಟು ಬೆಣ್ಣೆ ಹಾಕ್ಕೊಳ್ತಾ ಇದ್ದೀನಿ ಬೆಣ್ಣೆ ಎಲ್ಲ ಕಾಯ್ದಾದಮೇಲೆ ಗಾರ್ಲಿಕ್ಕು ಕೂಡ ಹಾಕ್ಕೊಂಡು ಫ್ರೈ ಮಾಡಿ ನೀವು ಡೈರೆಕ್ಟಾಗಿ ಹಾಗೆ ಮಾಡಿದ್ರೆ ನಿಮಗೆ ಗಾರ್ಲಿಕ್ ಫ್ಲೇವರ್ ಬರೋಲ್ಲ ಸೊ ನಾವು ಬೆಣ್ಣೆ ಕಾಯಿಸ್ಬಿಟ್ಟು ಗಾರ್ಲಿಕ್ ಫ್ರೈ ಮಾಡೋದ್ರಿಂದ ತುಂಬ ಚೆನ್ನಾಗೆ ಗಾರ್ಲಿಕ್ ಫ್ಲೇವರ್ ಬರುತ್ತೆ ಎಣ್ಣೆ ಎಲ್ಲ ಕಾಯ್ದಾಗಲೇ ಒಂದು ಬೌಲಿಗೆ ಶಿಫ್ಟ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ತಾ ಇದ್ದೀನಿ ಚಿಲ್ಲಿ ಫ್ಲೇಕ್ಸು ಮತ್ತು ಅವರಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಸ್ವಲ್ಪ ಸಾಕು ಬೆಣ್ಣೆ ನಾನು ಎರಡು ಕ್ಯೂಬ್ಸ್ ಹಾಕ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕ ಕ್ಯೂಬ್ಸು ಹಾಕ್ಕೊಂಡು ಚೆನ್ನಾಗೇ ಸ್ಪ್ರೆಡ್ ಇದ್ದೀನಿ ಚೆನ್ನಾಗೇ ಸ್ಪ್ರೆಡ್ ಮಾಡಾದ್ಮೇಲೆ ಮೇಲ್ಗಡೆಗೆ ತುರ್ತಿಟ್ಟು ಇಟ್ಕೊಂಡಿರೋ ಚೀಸ್ ಕೂಡ ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಡು ಬಾಂಡೆ ಒಳಗಡೆ ತವಾ ಮೇಲಾದರೂ ಇಡ್ಬೋದು ನಾನಿಲ್ಲಿ ಬೆಣ್ಣೆ ಇಟ್ಟಿದ್ನಲ್ವ ಸೊ ಆ ತ ಈ ಬಾಂಡ್ಲೆ ಏನಕ್ಕೆ ವೇಸ್ ಮಾಡೋದು ಅಂದ್ಬಿಟ್ಟು ಬಾಂಡೆ ಒಳಗಡೆನೇ ಇಟ್ಕೊಳ್ತಾ ಇದ್ದೀನಿ ಇಟ್ಟಾದ್ಮೇಲೆ ಚೆನ್ನಾಗಿ ಅದು ಮೆಲ್ಟ್ ಆಗಬೇಕು ಚೀಸ್ ಮೆಲ್ಟ್ ಆಗೋವರೆಗು ಫ್ರೈ ಆಗಬೇಕು ನೋಡಿ ಎಷ್ಟು ಚೆನ್ನಾಗಿ ಮೆಲ್ಟ್ ಆಗಿದೆ ಟೇಸ್ಟ್ ಅಂತೂ ನಿಜವಾಗ್ಲೂ ಸಿಂಪಲ್ ರೆಸಿಪಿ ಅಂದರೆ ಸಿಂಪಲ್ ರೆಸಿಪಿ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿತ್ತು ನೋಡಿ ಎಷ್ಟು ಚೆನ್ನಾಗಿದೆ ಇನ್ನೊಂಚೂರು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡಿದ್ದರೆ ಇನ್ನೂ ಚೆನ್ನಾಗಿರ್ತಿತ್ತೇನೋ ಅಂತ ಅನ್ನಿಸ್ತು ಲಾಸ್ಟ್ಲಿ ಬಟ್ ಟೇಸ್ಟ್ ತುಂಬ ಚೆನ್ನಾಗಿತ್ತು ಇನ್ನು ಅದಾಗಾದ್ಮೇಲೆ ಅಡುಗೆ ಮಾಡಲೇಬೇಕಲ್ವಾ ಸೊ ಇವತ್ತು ಬೆಂಡೆಕಾಯಿ ಗೊಜ್ಜು ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಬೆಂಡೆಕಾಯಿ ಗೊಜ್ಜು ಮಾಡ್ಕೊಳ್ತಾ ಇದ್ದೀನಿ ಆ್ಯಕ್ಚುಲಿ ಇದು ನಾನು ಯೂಟ್ಯೂಬಲ್ಲಿ ನೋಡಿರೋ ಅಂಥ ರೆಸಿಪಿ ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ ತೆಂಗಿನಕಾಯಿ ಮತ್ತು ಗೋಡಂಬಿನ ರುಬ್ಬಿಟ್ಕೊಂಡಿದ್ದೆ ಇನ್ನು ಒಗ್ಗರಣೆಗೆ ಬಂದುಬಿಟ್ಟು ಇಲ್ಲಿ ಈರುಳ್ಳಿ ಟೊಮೆಟೊನ ಕಟ್ ಮಾಡ್ಕೊಳ್ತಾ ಇದ್ದೀನಿ ಟೇಸ್ಟ್ ಇದು ನಾನು ಫಸ್ಟ್ ಟೈಮ್ ಇದು ಈ ಥರ ಟೇಸ್ಟ್ ಮಾಡಿರೋದು ತುಂಬ ಚೆನ್ನಾಗಿತ್ತು ಬಾಣಲಿಗೆ ಎಣ್ಣೆ ಹಾಕಿಬಿಟ್ಟು ಸಾಸಿವೆ ಜೀರಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಅದಾದಮೇಲೆ ಈರುಳ್ಳಿ ಮತ್ತು ಟೊಮೆಟೊನೂ ಕೂಡ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಟೊಮೆಟೊ ಹಾಕ್ಕೊಳ್ತಾ ಇದ್ದೀನಿ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ಮುಚ್ಚಿಟ್ಕೊಳ್ತಾ ಇದ್ದೀನಿ ಸ್ವಲ್ಪ ಇನ್ನೂ ಫ್ರೈ ಆಗಬೇಕು ಚಟ್ನಿ ಥರ ಹಾಕಬೇಕು ನೋಡಿ ಈ ಥರ ಆದರೆ ಚೆನ್ನಾಗೆ ಸಾಫ್ಟಾಗಿದೆ ಟೊಮೆಟೊ ಎಲ್ಲನೂ ಅದಕ್ಕೆ ಸ್ವಲ್ಪ ಧನಿಯಾ ಪೌಡರು ಸ್ವಲ್ಪ ಸಾಂಬಾರ್ ಪೌಡರು ಒಂದೊಂದು ಸ್ಪೂನ್ ಹಾಕ್ಕೊಳ್ತಾ ಇದ್ದೀನಿ ಧನಿಯಾ ಪೌಡರು ಸಾಂಬಾರ್ ಪೌಡರು ಹಾಕ್ಕೊಳ್ತಾ ಇದ್ದೀನಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ಇನ್ನು ನಾನು ಅಲ್ಲಲ್ಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ ನೀಟಾಗೆ ಎಲ್ಲ ಇಲ್ಲಾಂದರೆ ಅಲ್ಲೇ ಇದು ನಾರ್ಮಲ್ ನಾವು ವೀಡಿಯೋ ಮಾಡಿಲ್ಲ ಅಂತಂದರೆ ಸುಮ್ಮನೆ ಹಂಗಂಗೆ ಇದು ಮಾಡ್ಕೊಂಡು ವೀಡಿಯೋ ಮಾಡಬೇಕಂದ್ರೆ ತುಂಬ ಅಂದರೆ ತುಂಬ ಪಾತ್ರೆ ಬೀಳುತ್ತೆ ಸಾಮಾನುಗಳು ಅಷ್ಟೇ ಅಲ್ಲಲ್ಲಿ ಇಲ್ಲಿಲ್ಲಿ ಎಲ್ಲ ಅಂಡಾಡ್ಬಿಟ್ಟಿರ್ತೀನಿ ತುಂಬ ಕಷ್ಟ ಆಗುತ್ತೆ ವೀಡಿಯೋ ಮಾಡಿಕೊಂಡು ಅಡುಗೆ ಮಾಡೋದು ಸೊ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಟೊಮೆಟೊ ಎಲ್ಲ ಫ್ರೈ ಆದಮೇಲೆ ರುಬ್ಬಿಟ್ಕೊಂಡಿರೋ ಗೋಡಂಬಿ ಮತ್ತು ಕಾಯಿ ಎಷ್ಟು ಕೂಡ ಮಿಕ್ಸ್ ಇದ್ದೀನಿ ಚೆನ್ನಾಗೆ ಅದು ಎಣ್ಣೆ ಬಿಡೋವರೆಗೂ ಫ್ರೈ ಮಾಡ್ಕೋಬೇಕು ಫ್ರೈ ಮಾಡ್ಕೊಂಡಾದಮೇಲೆ ಹುರಿದಿಟ್ಕೊಂಡಿರೋ ಬೆಂಡೆಕಾಯಿನೂ ಕೂಡ ಮಿಕ್ಸ್ ಮಾಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೋಬೋದು ನಾವಿರೋದು ನಾನು ನನ್ನ ಮಗ ಇಬ್ಬರೇ ಅಲ್ವಾ ಸೊ ಹಂಗಾಗಿ ನಮ್ಗೆ ಸ್ವಲ್ಪ ಆದರೆ ಸಾಕಲ್ವ ಅಂದ್ಬಿಟ್ಟು ಸ್ವಲ್ಪ ಗಟ್ಟಿಗೆನೆ ಅನ್ನಕ್ಕೆ ತುಂಬ ಚೆನ್ನಾಗಿರುತ್ತೆ ಮಿಕ್ಸಿಲೇನೇ ಉಳಿದಿರೋ ಮಸಾಲೆ ಇರುತ್ತೋ ಅದಕ್ಕೆ ನೀರು ಹಾಕ್ಬಿಟ್ಟು ಸ್ವಲ್ಪನೇ ನೀರು ಹಾಕ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡಿ ಬೇಯೋದಕ್ಕೆ ಇದ್ದೀನಿ ಇನ್ನು ಅದ್ರ ಜೊತೆಯೇ ಸ್ವಲ್ಪ ಸ್ವಲ್ಪ ಸ್ಪ್ರಿಂಗ್ ಆನಿಯನ್ ಇತ್ತು ಸೊ ಅದ್ರ ಜೊತೆ ಒಂದು ಆಲೂಗೆಡ್ಡೆನ ಕಟ್ ಮಾಡಿಕೊಂಡು ಸ್ಪ್ರಿಂಗ್ ಆನಿಯನ್ ಫ್ರೈ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಸಿಂಪಲ್ ಆಗಿ ಮಾಡ್ಕೊಳ್ತಾ ಇದ್ದೀನಿ ಸ್ಪ್ರಿಂಗ್ ಆನಿಯನ್ ಎಲ್ಲ ಕಟ್ ಮಾಡಿ ಅದ್ರ ಜೊತೆ ಆಲೂಗೆಡ್ಡೆನೂ ಕಟ್ ಮಾಡಿಕೊಂಡು ಎಣ್ಣೆ ಹಾಕಿ ಸಾಸಿವೆ ಮತ್ತು ಜೀರಿಗೆ ಹಾಕಿಬಿಟ್ಟು ಇನ್ನು ಬೇರೆ ಎಲ್ಲ ಏನೂ ಹಾಕ್ತಾಯಿಲ್ಲ ಖಾರಕ್ಕೆ ಸ್ವಲ್ಪ ಸ್ವಲ್ಪ ಸಾಂಬಾರ್ ಪೌಡರ್ ಹಾಕಿಬಿಟ್ಟು ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಐ ಫ್ಲೇಮಲ್ಲಿ ಏನೇನೆ ಫ್ರೈ ಮಾಡಿದ್ರೆ ಬೇಗ ಇದು ಬೇಗ ಫ್ರೈ ಆಗಿಬಿಡುತ್ತೆ ಬೇಗ ಬೆಂದೋಗಿಬಿಡುತ್ತೆ ರುಚಿಗೆ ತಕ್ಕಷ್ಟು ಉಪ್ಪಾಗ್ಬಿಟ್ಟು ಜಸ್ಟ್ ಒಂದು ತ್ರೀ ಟೂ ಮಿನಿಟ್ಸ್ ಆದ್ರೂ ಪಲ್ಯ ರೆಡಿ ಆಗಿಬಿಡುತ್ತೆ ಇದು ಇಲ್ಲಿಗೆ ನನ್ನ ಬ್ಲಾಗ್ನ ಕೂಡ ಎಂಡ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಹೀಗೆ ಸಪೋರ್ಟ್ ಮಾಡ್ತೀರಿ ನನ್ನ ಚಾನಲ್ಗೆ ಅಂತ ಹೇಳ್ತಾ ಬ್ಲಾಗ್ನ ಎಂಡ್ ಮಾಡ್ತೀನಿ